ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಶಿಲ್ಪ ಪ್ರಜ್ವಲ್ ಕನ್ನಡ ಬ್ಲಾಗ್ USA. ನಾನು ನಿಮ್ಮ ಶಿಲ್ಪ ಪ್ರಜ್ವಲ್. ಮತ್ತು ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿ ನಮ್ಮ ಮಿನೆಸೋಟಾದಲ್ಲಿ ತುಂಬ ಸ್ನೋಫಾಲ್ ಆಗಿದೆ. ಅದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ನಮ್ಮ ವೀಕೆಂಡ್ ಹೇಗಿದೆ ಅಂತಲೂ ತೋರಿಸ್ತೀನಿ ನನ್ನ ವಿಡಿಯೋದಲ್ಲಿ. ಮತ್ತು ನಿಮಗೊಂದು ಇಲ್ಲಿ ಸಾಯಿಬಾಬಾ ಟೆಂಪಲ್ನೂ ಕರ್ಕೊಂಡು ಹೋಗಿ ತೋರಿಸ್ತೀನಿ. ನಿಮಗೆ ಇವತ್ತು ನನ್ನ ವಾಯ್ಸ್ ಸ್ವಲ್ಪ ಚೇಂಜಾಗಿ ಕೇಳಿಸ್ತಾ ಇರ್ಬೋದು. ಹೌದು, ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಯಾಕಂದರೆ ಇಲ್ಲಿ ಟೆಂಪ್ರೇಚರ್ ಚೇಂಜ್ ಆಗಿರೋದ್ರಿಂದ ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ. ಈಗ ಆರಾಮಾಗಿದ್ದೀನಿ, ಅದರಿಂದ ಸ್ವಲ್ಪ ವಾಯ್ಸು ಡಿಫ್ರೆಂಟಾಗಿ ಕೇಳ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಾನು ಅಮೆರಿಕದಿಂದ ಕನ್ನಡ ಬ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಟೆಂಪ್ರೇಚರ್ ಚೆನ್ನಾಗಿರೋ ದಿನವೇ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಇದು ಸಾಯಿಬಾಬಾ ಟೆಂಪಲು ಹೊರಗಡೆಯಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಮತ್ತು ಇಲ್ಲಿ ಸುತ್ತಲೂ ಚೆನ್ನಾಗಿದೆ. ಮತ್ತು ಸಮ್ಮರ್ ಟೈಮಲ್ಲಿ ಇಲ್ಲೆಲ್ಲ ಅಗ್ರಿಕಲ್ಚರ್ ಮಾಡಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಗುರುವಾರ ಅಂತೂ ತುಂಬ ರಶ್ ಇರುತ್ತೆ. ಗುರುವಾರ ಮತ್ತು ಭಾನುವಾರ 2 ದಿನ ತುಂಬ ರಶ್ ಇರುತ್ತೆ. ಆಲ್ಮೋಸ್ಟ್ ನಾವು ಆರತಿ ಶುರು ಆಗೋ ಟೈಮ್ಗೆ ಟೆಂಪಲ್ ರೀಚ್ ಆಗಿದ್ವಿ. ನಿಮಗೆ ನನ್ನ ವಿಡಿಯೋದಲ್ಲಿ ಆರತಿದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ಟೆಪ್ಸ್ ಮೇಲೆ ಹತ್ಕೊಂಡು ಹೋದರೆ ದೇವ್ರದ್ದು ಡೈರೆಕ್ಟ್ ದರ್ಶನ ಆಗುತ್ತೆ. ಮತ್ತು ಇಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಫಸ್ಟ್ ಫ್ಲೋರಲ್ಲೇ ಇದೆ ನಾನು ನೋಡ್ದಂಗೆ. ಮತ್ತು ಸಾಯಿಬಾಬಾ ಟೆಂಪಲಲ್ಲಿ ಸ್ಯಾಟರ್ಡೆ ಮತ್ತು ಸಂಡೇ ಯಾವಾಗಲೂ ಊಟ ಇದ್ದೇ ಇರುತ್ತೆ. ಮತ್ತು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಳಗಡೆ ಯಾವ ಥರ ಕಾಣಿಸ್ತಿದೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಫುಲ್ಲು ಸಾಯಿಬಾಬಾ ಟೆಂಪಲ್ಲೇ, ಬರೀ ಸಾಯಿಬಾಬಾ ಟೆಂಪಲ್ ದೇವ್ರದ್ದು ಮಾತ್ರನೇ ಇರೋದು ಒಳಗಡೆ. ಮತ್ತು ಎಲ್ಲ ಸುತ್ತ ದೇವ್ರದ್ದು ಫೋಟೋ ಇದೆ, ಸಾಯಿಬಾಬಾ ಅವ್ರದ್ದು ಫೋಟೋ ಇದೆ. ಮತ್ತು ಇನ್ನೂ ಒಂದು ಕಡೆ ಪುಟ್ಟು ವಿಗ್ರಹ ಇಟ್ಟು ಸಾಯಿಬಾಬಾ ಇದು ಇಟ್ಟಿದ್ದಾರೆ ದೇವ್ರದ್ದು. ಮತ್ತು ನಾವೆಲ್ಲ ಫ್ರೆಂಡ್ಸ್ ಜೊತೆನೇ ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಈ ಥರ ವೀಕೆಂಡ್ಸಲ್ಲಿ ಟೆಂಪಲ್ ಹೋಗೋದು ಅಂದರೆ ನಂಗೆ ತುಂಬಾ ಇಷ್ಟ. ಪೂಜೆ ಎಲ್ಲ ಆದಮೇಲೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಊಟದ ಹಾಲಿಗೆ ಹೋದ್ವಿ. ಅದು ಊಟದ ಹಾಲ್ ಯಾವ ಥರ ಇದೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಊಟದ ಹಾಲು. ನಾವು ಹೋಗಿದ್ದ ದಿನ ಇಲ್ಲಿ ಫ್ಲೂ ಶಾಟ್ ಎಲ್ಲ ಕೊಡ್ತಾಯಿದ್ರು. ಮತ್ತು ನಾವು ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಸೀದಾ ಹೊರಟ್ವಿ. ನೋಡಿ ಇಲ್ಲಿ ಎಷ್ಟು ಸ್ನೋಫಾಲ್ ಆಗಿದೆ. ನೋಡಿ ನಮ್ಮ ಲೈಫ್ ಯಾವ ಥರ ಇದೆ ಇಲ್ಲಿ ಅಂತ ನೋಡಿ. ಕಾರಲ್ಲೆಲ್ಲ ಸ್ನೋಫಾಲ್ ಹೇಗಿದೆ, ಇದನ್ನು ಕ್ಲೀನ್ ಮಾಡಬೇಕು ನಾವೇನೆ. ಇಲ್ಲಿ ನೋಡಿ ಹೇಗೆ ಫುಲ್ ವೈಟ್ ಕಾಣಿಸ್ತಾ ಇದೆ. ನಾವು ಮುಂಚೆ ಇಲ್ಲೇ ಕಾರ್ ನಿಲ್ಲಿಸ್ತಾ ಇದ್ವಿ. ಅವಾಗ ನಾವೇ ಕ್ಲೀನ್ ಮಾಡ್ಕೋಬೇಕಿತ್ತು. ಬಟ್ ಇವಾಗ ಗ್ಯಾರೇಜ್ ತೊಗೊಂಡಿದ್ದೀವಿ, ಅದರಿಂದ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೊಂದು ರೌಂಡ್ ತೋರಿಸ್ತೀನಿ ನೋಡಿ. ಮತ್ತು ಇವತ್ತು ಸ್ನೋಫಾಲ್ ಆಗ್ತಾ ಇದೆ. ಇಲ್ಲಿ ನೋಡಿ ಇಲ್ಲಿ ಹೇಗೆ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ. ಈ ಥರ ನಿಧಾನಕ್ಕೆ ನಡ್ಕೊಂಡು ಹೋಗಬೇಕು, ಯಾಕಂದರೆ ಇಲ್ಲಾಂದರೆ ಜಾರುತ್ತೆ. ಎಷ್ಟು ಚಳಿ ಇದೆ ಅಂದರೆ -14 ಇದೆ ನೋಡಿ. ಇಲ್ಲಿ ಹೇಗೆ ಸ್ನೋಫಾಲ್ ಬಿದ್ದಿದೆ ಅಂತ. ಅದು ನಾವಿಲ್ಲಿ ನಿಧಾನಕ್ಕೆ ನಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಜಾರುತ್ತೆ ಒಂದೊಂದು ಸಲ. ತುಂಬ ಕೋಲ್ಡ್ ಆಗ್ತಾಯಿದೆ. ಸ್ವಲ್ಪ ಗ್ರಾಸರೀಸ್ ಮತ್ತು ಸ್ವಲ್ಪ ಏನೋ ತೊಗೊಬೇಕು, ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಎಷ್ಟು ಸ್ನೋನ ಹಾಕಿದ್ದಾರೆ ಅಂತ. ಇದನ್ನೆಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಹಾಕ್ತಾರೆ. ಬಟ್ ಇವತ್ತೇನು ಕ್ಲೀನ್ ಮಾಡಿಲ್ಲ ನೋಡಿ ಎಷ್ಟು ಸ್ನೋಫಾಲ್ ಆಗಿದೆ ಅಂತ ನೋಡಿ. ಇಲ್ಲಿ ರೋಡೆಲ್ಲ ಕ್ಲೀನ್ ಮಾಡಿದ್ದಾರೆ. ರೋಡು ಈ ಥರ ಮಾಡ್ತಾನೆ ಇರ್ತಾರೆ ಕ್ಲೀನು. ಅಂದರೆ ಇವತ್ತು ಸ್ನೋಫಾಲ್ ಬರ್ತಾನೆ ಇರೋದ್ರಿಂದ ಅದೇ ಥರ ಕಾಣಿಸ್ತಾ ಇದೆ. ನೋಡಿ ಕ್ರಿಸ್ಮಸ್ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಗಿಡ ಮರ ಎಲ್ಲ ಯಾವ ಥರ ಸ್ನೋಫಾಲ್ ಕೂತ್ಕೊಂಡಿದೆ ಅಂತ.
ಜಸ್ಟ್ ಟೈಮು 5 ಗಂಟೆ ಆಗ್ತಾ ಬಂತು ಅಷ್ಟೇ. ಅಷ್ಟಕ್ಕೇ ಎಷ್ಟು ಬೇಗ ಕತ್ಲೆ ಆಗಿದೆ ಅಲ್ಲ. ಇಲ್ಲಿ ಇವಾಗ ಜಾಸ್ತಿ ನೈಟ್ ಟೈಮ್ ಇರುತ್ತೆ. ನಮಗೆ ಟಾರ್ಗೆಟ್ ಅಂತ ಇವತ್ತು ಇಲ್ಲಿಗೆ ಹೋಗ್ತಾ ಇರೋದು ನಾವು. ಇಲ್ಲಿ ಎಲ್ಲ ಸಿಗುತ್ತೆ, ಗ್ರಾಸರಿ ಸಿಗುತ್ತೆ, ಬಟ್ಟೆ ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಇರುತ್ತೆ ಇಲ್ಲಿ. ನೆಕ್ಸ್ಟ್ ಹೋಗೋಣ. ನೋಡಿ ಇಲ್ಲಿ ವೀಕೆಂಡ್ ಅಲ್ಲ ಎಷ್ಟು ರಶ್ ಇದೆ ಅಂತ. ಇಲ್ಲ ಇದೆಯಲ್ಲ ನಿಲ್ಲಿಸಿ. ಬೇಡ ಇಲ್ಲ ಸ್ಟಾಪ್ ಮಾಡಿ. ನಾವು ಇವಾಗ ಟಾರ್ಗೆಟ್ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಪ್ರಜ್ವಲ್ ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಚಳಿ ಆಗ್ತಾ ಇದೆ. ಮತ್ತು ಸ್ನೋಫಾಲು ಬರ್ತಾ ಇದೆ ಅಲ್ಲ, ಅದರಿಂದ ಇನ್ನೂ ಚಳಿ ಜಾಸ್ತಿ ಮಾಡ್ತಾ ಇದೆ. ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟು ಕಣ್ಣಿಗೆ ಬಿಡ್ತಾ ಇದೆ. ನೋಡಿ ಇಲ್ಲಿ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ನನಗೆ, ಅಷ್ಟು ಗಾಳಿಗೆ ಈ ಕಡೆಗೆ ಬರ್ತಾ ಇದೆ. ಇವಾಗ ಕ್ರಿಸ್ಮಸ್ ಇರೋದ್ರಿಂದ ಎಲ್ಲ ಶಾಪು ಬ್ಯುಸಿ ಇದ್ದೇ ಇರುತ್ತೆ. ಮತ್ತು ಇವಾಗ ಕ್ರಿಸ್ಮಸ್ ಇರೋದ್ರಿಂದ ಫ್ಲವರ್ ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ. ಫ್ಲವರ್ ಪಾಟ್ಸ್ಗೆ ಒಂದು $9 ಆಗುತ್ತೆ, ಹತ್ತತ್ರ 700-720 ಆ ಥರ ಇದೆ. ಮತ್ತು ಇಲ್ಲಿ ನೋಡಿ ಇದೆಷ್ಟು ಬ್ಯೂಟಿಫುಲ್ ಆಗಿದೆ, ಕಲರ್ ಇದೆ, ಎಷ್ಟು ಚೆನ್ನಾಗಿರೋ ಕಲರ್ಸ್ ಇದೆ. ಇದು ಅಷ್ಟೇ ಒಂದು $20 ಇದೆ. ಅಂದರೆ ಒಂದು ಸ್ವಲ್ಪ 1600-650 ಆ ಥರ ಆಗುತ್ತೆ. ಮತ್ತು ಇದೆಲ್ಲ ಕ್ರಿಸ್ಮಸ್ ಗಿಫ್ಟನ್ನ ಇಟ್ಟಿದ್ದಾರೆ ನೋಡಿ. ಕ್ರಿಸ್ಮಸ್ಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಮತ್ತು ಇಲ್ಲಿ ಎಲ್ಲ ಇರುತ್ತೆ. ಇವಾಗ ಒಂದು ಕ್ಲಾತ್ ಆಗಿರ್ಬೋದು, ಗ್ರಾಸರೀಸ್ ಆಗಿರ್ಬೋದು, ಇಲ್ಲ ಎಲೆಕ್ಟ್ರಾನಿಕ್ಸು, ಎಲ್ಲ ಐಟಮು ಈ ಸ್ಟೋರಲ್ಲಿ ಸಿಗುತ್ತೆ. ನನಗೊಂದು ಸ್ವಲ್ಪ ಶೂ ಬೇಕಿತ್ತು, ಅದನ್ನು ಚೆಕ್ ಮಾಡೋಣ ಅಂತ ಶೂ ಸೆಕ್ಷನ್ಗೆ ಬಂದ್ವಿ. ಬಟ್ ನನಗೆ ಬೇಕಾಗಿರೋಂಥ ಶೂ ಸಿಗಲಿಲ್ಲ ಅವತ್ತು. ಅದಕ್ಕೆ ನೆಕ್ಸ್ಟ್ ಬೇರೆ ಶಾಪಲ್ಲಿ ನೋಡೋಣ ಅಂತ ನಾವು ನೆಕ್ಸ್ಟ್ ಸೆಕ್ಷನ್ಗೆ ಹೋಗ್ಬೇಕಾದ್ರೆ ಕ್ರಿಸ್ಮಸ್ಸಿಗೆ ಬೇಕಾಗಿರೋಂಥ ಕಪ್ ಕೇಕ್ಸ್ನ ಇಟ್ಟಿದ್ರು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಚೆನ್ನಾಗೂ ಇರುತ್ತೆ ಟೇಸ್ಟು. ಮತ್ತು ಇಲ್ಲಿ ಯಾವುದೇ ಅಕೇಶನ್ ಇದ್ರೂ ಅದ್ರ ತಕ್ಕಂಗೆ ಮಾಡಿರ್ತಾರೆ. ಈಗ ಕುಕ್ಕೀಸ್ ಆಗಿರ್ಬೋದು, ಇಲ್ಲ ಕೇಕ್ಸ್ ಆಗಿರ್ಬೋದು, ಮತ್ತು ಗಿಫ್ಟು ಎಲ್ಲನೂ ಅದರ ತಕ್ಕಂಗೆ ಇಟ್ಟಿರ್ತಾರೆ ಎಲ್ಲ ಶಾಪಲ್ಲೂ. ಮತ್ತು ಅದನ್ನು ರ್ಯಾಪ್ ಮಾಡಿ ಇಟ್ಟಿರ್ತಾರೆ. ಈಗ ಯಾರು ಗಿಫ್ಟ್ ಕೊಡೋದಿದ್ರೆ, ಮತ್ತು ಈಗ ಯಾರ್ದಾರು ಮನೆಗೇನಾದ್ರು ಇನ್ವೈಟ್ ಮಾಡಿದರೆ ಅವ್ರಿಗೆ ತೊಗೊಂಡೋಗೋಕ್ಕೆ ಅಂತಲೇ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಗಿಫ್ಟ್ ಥರ. ಇದೆಲ್ಲ ಫ್ರೆಶ್ ವೆಜಿಟೇಬಲ್ ಜ್ಯೂಸು. ಇದಕ್ಕೂ 750 ಆ ಥರನೇ ಇರುತ್ತೆ. ಮತ್ತು ಇಲ್ಲೆಲ್ಲ ಪೀನಟ್ ಬಟರ್ ಸಿಗುತ್ತೆ, ಮತ್ತು ಆಲ್ಮಂಡು ಮತ್ತು ಕ್ಯಾಶು ಎಲ್ಲದ್ರದ್ದು ಬಟರ್ ಇರುತ್ತೆ. ಒಂದು $4 $12 ತನಕನೂ ಇರುತ್ತೆ. ಮತ್ತು ಬ್ರೆಡ್ ಸೆಕ್ಷನಲ್ಲಿ ಎಷ್ಟೊಂದು ಥರ ವೆರೈಟಿ ಇರೋವಂಥ ಬ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಬಂದರೂ $1.5 ಒಂದು $4-5 ತನಕನೂ ಇರುತ್ತೆ. ನೋಡಿ ಇಲ್ಲಿ ಚಿಕನ್ನು ಯಾವ ಥರ ಇದೆ ಅಂತ. ಮತ್ತು ಇಲ್ಲಿ ಚಿಕನ್ ಎಲ್ಲ ಈ ಥರನೇ ಪ್ಯಾಕ್ ಆಗಿರುತ್ತೆ. ಈಗ ನಮ್ಮ ಇಂಡಿಯಾ ಥರ ಫ್ರೆಶ್ ಆಗಿ ಅಲ್ಲೇ ಕಟ್ ಮಾಡಿ ಕೊಡೋಲ್ಲ. ಮತ್ತು ಇದಕ್ಕೆ ಒಂದು 4 LBಗೆ 650-700 ಆ ಥರ ಇರುತ್ತೆ. ಮತ್ತು ಲೆಗ್ ಪೀಸು, ಥೈ ಪೀಸ್ ಎಲ್ಲ ಸಪ್ರೇಟ್ ಇರುತ್ತೆ. ವಿತ್ ಸ್ಕಿನ್ನು, ವಿತೌಟ್ ಸ್ಕಿನ್ ಇರುತ್ತೆ. ನಮ್ಗೆ ಯಾವ್ದು ಬೇಕು. ಮತ್ತು ಈಗ ಏನಾದ್ರು ಕಮ್ಮಿ LB ಬೇಕು ಅಂದರೆ ಅದನ್ನು ತೊಗೊಳ್ಬೋದು, ಅದು ನಮ್ಮ ಚಾಯ್ಸು. ಮತ್ತು ಈ ಸೆಕ್ಷನಲ್ಲೆಲ್ಲ ಪೋರ್ಕು, ಬೇಕನ್ನು, ಬೀಫು ಅದನ್ನೆಲ್ಲ ಇಟ್ಟಿದ್ದಾರೆ. ಅದನ್ನ ಸ್ಮಾಲ್ ಪೀಸಾಗಿ, ಇಲ್ಲ ಅಂದರೆ ಹಾಟ್ ಡಾಗ್ ಥರ ಆ ಥರ ಮಾಡಿ ಬಾಕ್ಸಲ್ಲಿ ಇಟ್ಟಿರ್ತಾರೆ. ಮತ್ತು ರೆಡಿ ಟು ಈಟ್ ಥರನೂ ಇರುತ್ತೆ. ಎಲ್ಲನೂ ಸ್ಲೈಸ್ ಥರ ಕಟ್ ಮಾಡಿ ವೆಜ್ಜೀಸ್ ಆಗಿರ್ಬೋದು, ಚೀಸು ಎಲ್ಲನೂ ರೆಡಿಮೇಡ್ ಥರ ಹಾಕಿರ್ತಾರೆ. ಜಸ್ಟ್ ಅವರು ಒಟ್ಟಿಗೆ ಇಟ್ಕೊಂಡು ತಿನ್ನಬೇಕು ಅಷ್ಟೇ. ಮತ್ತು ಇಲ್ಲಿ ಎಲ್ಲ ಸಪ್ರೇಟ್ ಸೆಕ್ಷನ್ ಇರುತ್ತೆ. ಈಗ ಹೋಮ್ ರಿಲೇಟೆಡ್ ಅಂದರೆ ಇವಾಗ ಹೋಮ್ ಎಸೆನ್ಷಿಯಲ್ ಏನೇನು ಬೇಕೋ ಅದೆಲ್ಲ ಒಂದು ಸೈಡ್ ಇರುತ್ತೆ. ಮತ್ತು ಕಿಡ್ಸ್ದೆಲ್ಲ ಒಂದು ಕಡೆ ಇರುತ್ತೆ, ಗ್ರಾಸರೀಸ್ ಒಂದು ಕಡೆ ಇರುತ್ತೆ, ಎಲೆಕ್ಟ್ರಾನಿಕ್ಸ್ ಎಲ್ಲ ಐಟಮು ಒಂದೊಂದು ಕಡೆ ಇರುತ್ತೆ. ಮತ್ತು ನಾನು ಗ್ರಾಸರೀಸ್ನೇ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಮುಂದೆ ಬರೋವಂಥ ವೀಡಿಯೋದಲ್ಲಿ.
ಮತ್ತು ಇಲ್ಲಿ ಮಕ್ಕಳು ಟಾಯ್ಸ್ ಇದೆ. ಮತ್ತು ಟಾಯ್ಸ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಅನಿಸುತ್ತೆ ನನಗೆ ಕಂಪೇರ್ ಟು ಎಲ್ಲದಕ್ಕೆ ಹೋಲಿಸ್ಕೊಂಡ್ರೆ. ನೋಡಿದೊಂದು ಜಸ್ಟ್ ಟಾಯ್ $16 ಇದೆ, ಕೆಲವೊಂದು $20 ಇರುತ್ತೆ. ತುಂಬ ಎಕ್ಸ್ಪೆನ್ಸಿವ್ ಇದೆ ಮಾತ್ರ ಮಕ್ಕಳು ಟಾಯ್ಸ್. ಇದೆಲ್ಲ ಎಲೆಕ್ಟ್ರಾನಿಕ್ ಸೆಕ್ಷನಲ್ಲಿ ಎಲ್ಲ ಇರುತ್ತೆ, ಮೊಬೈಲು, ಟಿ ವಿ ಮತ್ತು ಗೇಮ್ ಬೋರ್ಡು, ಪ್ರತಿಯೊಂದು ಎಲೆಕ್ಟ್ರಾನಿಕ್ ಐಟಮ್ಸಲ್ಲಿ ಇರುತ್ತೆ. ಮತ್ತು ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಂತ ನಾನು ಮಾಸ್ಕ್ ಹಾಕ್ಕೊಂಡೇ ಓಡಾಡ್ತಾ ಇದ್ವಿ, ಯಾಕಂದರೆ ಸ್ವಲ್ಪ ಸೇಫ್ಟಿ ಮುಖ್ಯ ಅಲ್ವಾ ಅಂತ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ನಿಮಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.